ಹಲೋ ಹಾಯ್ ಎಲ್ರಿಗೂ ನಮಸ್ತೆ. ವೆಲ್ಕಮ್ ಟು ಜಯಂತೀಸ್ ಕಿಚನ್. ಇವತ್ತು ನಿಮ್ಗೊಂದು ಹೆಲ್ತಿಯಾದ ರೆಸಿಪಿ ಹೇಳ್ಕೊಡ್ತೀನಿ. ಈ ವಿಂಟರ್ ಸೀಸನ್ಗೆ ಕೋಲ್ಡು ಕಾಫು ಮತ್ತು ಗಂಟ್ಲು ನೋವಿಗೆ ಒಳ್ಳೆ ಔಷಧಿ ಥರ ಇದು ದೊಡ್ಡಪತ್ರೆ ಸೊಪ್ಪಿನ ತಂಬುಳಿ ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಇದು ದೊಡ್ಡಪತ್ರೆ ಸೊಪ್ಪು ನಮ್ಮ ಮನೇಲೇ ಗಿಡದಲ್ಲಿ ಬಿಟ್ಟಿರೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ವಿಟಮಿನ್ಸು, ಕ್ಯಾಲ್ಶಿಯಮ್, ಐರನ್ ಎಲ್ಲ ತುಂಬ ಇದೆ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ವಾಶ್ ಮಾಡಿದ್ದೀನಿ. ಒಂದು ಬಾಣಲೆಗೆ ತುಪ್ಪ ಹಾಕ್ಕೋಬೇಕು, 1 ಸ್ಪೂನು. ತುಂಬಾ ಹೆಲ್ದಿ ಇದು, ತುಂಬಾ ಸುಲಭ ಕೂಡ. ಮತ್ತು 1 ಸ್ಪೂನು ಮೆಣಸು, ಪೆಪ್ಪರ್ ಮತ್ತು ಜೀರಿಗೆ 1/4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ದೊಡ್ಡಪತ್ರೆ ಸೊಪ್ಪು ತೊಳೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಇದು ರೆಸ್ಪಿರೇಟ್ರಿ ಇಶ್ಯೂಸ್ ಇದ್ದರೆ, ಕಫ ಎಲ್ಲ ಇದ್ದರೆ ತುಂಬಾ ಒಳ್ಳೇದು ಇದು ಮಾಡ್ಕೊಂಡು ತಿನ್ನೋದ್ರಿಂದ. ಮತ್ತು ಇದಕ್ಕೆ 1 ಕಪ್ಪು ತೆಂಗಿನಕಾಯಿ ಕೂಡ ಹಾಕೋತಾ ಇದ್ದೀವಿ. ನಮ್ಮ ಸಿಸ್ಟರ್ ಬಂದು ನಾನು ಅವಳು ಸೇರಿ ಮಾಡಿದ್ವಿ. ನೋಡಿ, ಈಗ ಒಂದು ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೋಬೇಕು. ಇದು ತುಂಬಾ ಇಮ್ಯುನಿಟಿ ಬೂಸ್ಟರ್ ಕೂಡ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಆವಾಗಲೂ ಸಾಂಬಾರು ರಸಮ್ಗಿನ ಡಿಫ್ರೆಂಟಾಗಿರುತ್ತೆ ತಿನ್ನೋದಕ್ಕೆ. ಮಕ್ಳಿಗೂ ಕೂಡ ತುಂಬಾ ಹೆಲ್ತ್ಕೊಳ್ಳೋದು. ಈ ಥರ ಒಂದು 5 ಮಿನಿಟ್ಸ್ ಈ ಥರ ಬಾಡಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಬೆಂದಿರುತ್ತೆ, ಆಫ್ ಮಾಡ್ಕೊಂಬಿಡಿ. ಕೂಲ್ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ತುಂಬಾ ಹೆಲ್ತ್ ಬೆನಿಫಿಟ್ಸು. ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ. ಈ ವಿಂಟರ್ ಸೀಸನ್ಗೆ ಕೋಲ್ಡು ಕಾಫ್ ಎಲ್ಲ ಆದರೆ ಇದೊಂದು ತಂಬುಳಿ ಮಾಡ್ಕೊಂಡು ತಿಂದರೂ ಸಾಕು. ಅಥವಾ ಎಲೆನ ತೊಗೊಂಡು ಹಾಗೆ ತಿಂದ್ರೂ ತುಂಬಾ ಬೆನಿಫಿಟ್ಸ್ ಇದೆ. ನೋಡಿ, ಈಗ ಮತ್ತೆ ಬಾಣಲೆಗೆ ರುಬ್ಕೊಂಡಿರೋದು ಹಾಕ್ಕೊಂಬಿಡಿ. ಸ್ವಲ್ಪ ನೀರು ಅದೇ ಬಾಣಲೆ ಇದು ಮಿಕ್ಸಿಲಿರೋದೊಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಂಡೈಜೆಷನ್ಗೂ ತುಂಬ ಒಳ್ಳೆಯದು. ಅಸಿಡಿಟಿ, ಬ್ಲೋಟಿಂಗ್ ಎಲ್ಲ ಇದ್ದರೆ ಇದು ತೊಗೊಳ್ಳೋದ್ರಿಂದ ಕಮ್ಮಿ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಕುದಿಬೇಕು. ಒಂದು 2 ಮಿನಿಟ್ಸ್ ಆಮೇಲೆ ಕುದಿಯುತ್ತೆ. ಕುದ್ಮೇಲೆ ಆಫ್ ಮಾಡಿಬಿಟ್ಟು, ಆಫ್ ಆದಮೇಲೆ 1 ಕಪ್ ಕರ್ಡ್ ಹಾಕಿ. ನೋಡಿ, ಕರ್ಡ್ ಮಿಕ್ಸ್ ಮಾಡಿ. ತುಂಬಾ ಸುಲಭ. ವಿತಿನ್ 5 ಮಿನಿಟ್ಸಲ್ಲಿ ನೀವು ಮಾಡಿಬಿಡ್ಬೋದು ಇದನ್ನು. ಇದು ಚೆಸ್ಟ್ ಕಂಜೆಷನ್ನು, ಗಂಟ್ಲು ನೋವೆಲ್ಲ ಇದ್ದರೆ ಇದು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇಂಚೂರು ನೀವು ಸಾಲ್ಟ್ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಮಕ್ಳಿಗೂ ಈ ಸೀಸನಲ್ಲಿ ಇದೆಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ನೀವು ಎಲ್ಲರೂ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಮತ್ತೆ ಒಗ್ಗರಣೆ ಹಾಕ್ಕೋಬೇಕಿದ್ದಕ್ಕೆ ಮತ್ತೆ ಒಂದು 1/2 ಸ್ಪೂನು ಅಥವಾ 1 ಸ್ಪೂನ್ ಗೀಗೆ ಸಾಸಿವೆ ಹಾಕ್ಕೊಂಡು ಒಂದು 3-4 ಒಣಮೆಣ್ಸಿನ್ಕಾಯಿ ರೌಂಡ್ ತೊಗೊಂಡು ನೀವು ಉದ್ದದ್ದು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಇಂಗು ಸ್ವಲ್ಪ ಹಾಕ್ಬಿಟ್ಟು ಒಗ್ಗರಣೆನ ಅದು ಮೊಸರಾಗಿ ಮಿಕ್ಸ್ ಮಾಡಿರ್ತೀವಲ್ಲ ತಂಬುಳಿಗೆ ಹಾಕಬೇಕು. ಈ ದೊಡ್ಡಪತ್ರೆ ಸೊಪ್ಪು ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಇವಾಗ ರೆಡಿಯಾಗಿದೆ. ನಿಮ್ಮ ಕೋಲ್ಡು ಕಾಫು ಎಲ್ಲ ಇದ್ದರೆ ತುಂಬಾ ಬೆನಿಫಿಟ್ಸ್ ಥರ ಮಾಡ್ಕೊಂಡು ತಿನ್ನಿ ಈ ಸೀಸನ್ಗೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದರಿಂದ ಕರ್ಬೇವಿನ ಸೊಪ್ಪು ಮಾಡಿ ತೋರಿಸ್ತೀನಿ ಹೇಗೆ ಅಂತ ನೆಕ್ಸ್ಟ್ ವೀಡಿಯೋಲಿ. ಇದು ಬಾಳ್ಕದ ಮೆಣಸಿನ್ಕಾಯಿ ಅಂತಾರೆ. ಇದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ರೈಸು, ಬಿಸಿ ಬಿಸಿ ಅನ್ನಕ್ಕೆ ಈ ತಂಬುಳಿ ಮತ್ತು ಇದು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹೇಗಿದೆ ವಿಜಯ? ನೋಡಿ, ನಮ್ಮ ಸಿಸ್ಟರು ತಿಂದಳು, ಸೂಪರಾಗಿದೆ ಅಂದಳು ತಂಬುಳಿ. ಇದು ರೈಸ್ಗೂ ಹಾಕೋಬೋದು, ಆಮೇಲೆ ಮುದ್ದೆಗೂ ಹಾಕ್ಕೊಂಡು ತಿನ್ಬೋದು. ಸಖತ್ತಾಗಿರುತ್ತೆ. ನೀವು ಎಲ್ಲರೂ ಟ್ರೈ ಮಾಡಿ ನೋಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್. ಥ್ಯಾಂಕ್ ಯು ಸೋ ಮಚ್.